ಈಗ ನೋಡೋಣ ನಾಟಕ ರಕ್ತರಾತ್ರಿ ರುದ್ರ ರಮಣೀಯ ಪೌರಾಣಿಕ ಕಥಾನಕ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಯುದ್ಧ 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 ಕುರುಕ್ಷೇತ್ರ ಯುದ್ಧ, ಇದು ಕುರುಕ್ಷೇತ್ರ ಯುದ್ಧ. ಯುದ್ಧ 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 ಧರ್ಮಕ್ಷೇತ್ರ ಯುದ್ಧ, ಇದು ಧರ್ಮಕ್ಷೇತ್ರ ಯುದ್ಧ. ಯುದ್ಧ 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 ಕುರುಕ್ಷೇತ್ರ ಯುದ್ಧ, ಇದು ಕುರುಕ್ಷೇತ್ರ ಯುದ್ಧ. ಯುದ್ಧ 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 ಧರ್ಮಕ್ಷೇತ್ರ ಯುದ್ಧ, ಇದು ಧರ್ಮಕ್ಷೇತ್ರ ಯುದ್ಧ. ಉಭಯ ಸೈನ್ಯಗಳ ನಡುವೆ ನಡೆದಿದೆ ಭೀಕರ ಸಂಗ್ರಾಮ, ರಣಭೀಕರ ಸಂಗ್ರಾಮ. ಕುರು ಪಾಂಡವರ ನಡುವೆ ನಡೆದಿದೆ ಭಾರತ ಸಂಗ್ರಾಮ, ಮಹಾಭಾರತ ಸಂಗ್ರಾಮ. ಉಭಯ ಸೈನ್ಯಗಳ ನಡುವೆ ನಡೆದಿದೆ ಭೀಕರ ಸಂಗ್ರಾಮ, ರಣಭೀಕರ ಸಂಗ್ರಾಮ. ಕುರು ಪಾಂಡವರ ನಡುವೆ ನಡೆದಿದೆ ಭಾರತ ಸಂಗ್ರಾಮ, ಮಹಾಭಾರತ ಸಂಗ್ರಾಮ. ಕುರುಕ್ಷೇತ್ರ ಯುದ್ಧ, ಕುರುಕ್ಷೇತ್ರ ಯುದ್ಧ. ಎರಡು ಸೈನ್ಯಗಳ ಸಾಗಿದೆ ಸಂಗ್ರಾಮ, ಎರಡು ತತ್ವಗಳ ನಡುವೆ ಸಾಗಿದೆ ಸಂಗ್ರಾಮ, ನ್ಯಾಯ ಅನ್ಯಾಯದ ನಡುವೆ ಸಾಗಿದೆ ಸಂಗ್ರಾಮ, ಸತ್ಯ ಅಸತ್ಯದ ನಡುವೆ ಸಾಗಿದೆ ಸಂಗ್ರಾಮ, ಧರ್ಮ ಅಧರ್ಮದ ನಡುವೆ ಸಾಗಿದೆ ಸಂಗ್ರಾಮ. ಯುದ್ಧ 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 ಕುರುಕ್ಷೇತ್ರ ಯುದ್ಧ, ಇದು ಕುರುಕ್ಷೇತ್ರ ಯುದ್ಧ. ಯುದ್ಧ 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 ಧರ್ಮಕ್ಷೇತ್ರ ಯುದ್ಧ, ಇದು ಧರ್ಮಕ್ಷೇತ್ರ ಯುದ್ಧ. ಆರಂಭವಾಗಿ ಕದನ 14 ದಿನ ಕಳೆದರು, ಗೆಲುವಿನ ಸುಳಿವು ಸಿಗಲಿಲ್ಲ ಯಾರಿಗೂ. ಎರಡು ಕಡೆಗಳಲ್ಲಿ ಸಹಸ್ರಾರು ಸೈನಿಕರು ಬದಲಾದರು. ದ್ರೋಣರಾಯ ಎದುರಿಸಿ ಹೋರಾಡಲಾಗದೆ ಕಂಗಾಲಾದರು ಪಾಂಡು ಸುತರು, ಕಂಗಾಲಾದರು ಪಾಂಡು ಸುತರು. 15ನೇ ದಿನದ ಯುದ್ಧದಲ್ಲಿ, 15ನೇ ದಿನದ ಯುದ್ಧದಲ್ಲಿ ಭೈರವನಾದ ರಣಭೈರವನಾದ ರಣಕಲಿ ದ್ರೋಣ, ಸೇನೆಯ ನಡೆಸಿದ ಎದುರಾದವರೆಲ್ಲರ ಸರಬಳೆದ, ಎದುರಾದವರೆಲ್ಲರ ಸೆರೆಪಡಿದ. ದ್ರೋಣನ ಬಾಣಕ್ಕೆ ಪಾಂಡವ ಸೇನೆ ಚದುರಿ ಪಲಾಯನ ಮಾಡಿತು. ಚದುರಿ ಪಲಾಯನ ಮಾಡಿತು, ಚದುರಿ ಪಲಾಯನ ಮಾಡಿತು. ವಿಚಲಿತರಾದರು ಪಾಂಡವರು, ದ್ರೋಣರ ಗೆಲುವ ದಾರಿ ಕಾಣದೆ ಕೃಷ್ಣನ ಮೊರೆ ಹೋದರು. ಹತಃ ಅಶ್ವತ್ಥಾಮ ಎಂಬ ವಾಣಿಯನ್ನು ಧರ್ಮಜನ ಬಾಯಲ್ಲಿ ಕೇಳಿದ ದ್ರೋಣರು ಸಿಡಿಲೆರಗಿದಂತಾಗಿ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ರಥದಲ್ಲೇ ಧ್ಯಾನಾಸಕ್ತರಾಗಿ ಕುಳಿತರು. ಪ್ರತೀಕಾರಕ್ಕಾಗಿ ಕಾಯುತ್ತಿದ್ದ ಪಾಂಡವರ ಸೇನಾಧಿಪತಿ ದುಷ್ಟದ್ಯುಮ್ನ ರಥವನ್ನೇರಿ ಬಂದು ಖಡ್ಗವನ್ನು ಹಿಡಿದು ದ್ರೋಣರ ಶಿರಸ್ಸನ್ನು ಕತ್ತರಿಸಿ ಕೌರವ ಸೇನೆಯ ಮೇಲೆ ಎಸೆದ. ತಂದೆಯ ಮರಣದ ವಾರ್ತೆ ಕೇಳಿ ಕೆರಳಿದ ಅಶ್ವತ್ಥಾಮ, ಕೆರಳಿದ ಅಶ್ವತ್ಥಾಮ, ಕೆರಳಿದ ಅಶ್ವತ್ಥಾಮ. ಅಪ್ಪರಿಸಿ ಆರ್ಭಟಿಸಿ ಪ್ರಳಯ ರುದ್ರನಾದ, ಪ್ರಳಯ ರುದ್ರನಾದ,
ದಿನಮೂರು ಮುರಿಯುವುದರೊಳಗಾಗಿ ಈ ಪೃಥ್ವಿ ನಿನ್ನ ಕರ್ಕಶ ಪಿಂಡಕ್ಕೂ ಪ್ರಳಯ. ಶಬ್ದಗಳೇ ಬೀಳುತ್ತಿವೋ ಬಾಂಧಳದಿಂದ. ದಿನಮೂರು ಕಳೆಯುವುದರೊಳಗಾಗಿ ಈ ಪೃಥ್ವಿ ಸಿರಗಟ್ಟಿಸುವಂತಹ ಕಬ್ಬುಗೆ ಕಿಡಿದುಂಬಿದ ಶಬ್ದಗಳೇ ಬೀಳುತ್ತಿವೆ. ಉತ್ತರೆ, ಏನಾಯ್ತಮ್ಮ, ಏನಾಯ್ತು? ಅಶ್ವತ್ಥಾಮ ಎನ್ನುವ ಕಂಠದ ಬಿರುನುಡಿಯ ಬಿರುಗಾಳಿ ಬೀಸುತ್ತಿದೆ. ಈ ಉತ್ತರ ಎದೆ ತತ್ತರಿಸುತ್ತಿದೆ. ನನ್ನೆದೆ ನೆಚ್ಚುಗಟ್ಟು ಗುರುಪುತ್ರನ ಗಾಳಿಯಿಂದ ಹೊರಹೊಮ್ಮಿದ ಶಬ್ದಗಳು ಗಿರಗಿರನೆ ಸಳಿಸಳಿದು ನನ್ನ ನೆತ್ತಿಗೆರಗಿದೆ. ಕಿಡಿದುಂಬಿದ ಶಬ್ದಗಳು. ಅಯ್ಯೋ, ಅವೇನು ಶಬ್ದಗಳಮ್ಮ? ನಿಪ್ಪಾಂಡವ ಪೃಥ್ವಿ ನನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ ಎಂಬ ಸೆಳೆಲ್ದನೆಯ ಶಬ್ದಗಳು. ಪಾಂಡವರ ಬಾಳ್ಗುಡಿಯಲ್ಲಿ ತುಂಬಿದಂತಿದೆ ಕಾಳ್ಗಿಚ್ಚನ್ನು. ಉತ್ತರೆ, ಆ ಸಿಡಿಲ್ದನಿಯ ಶಬ್ದಗಳ ಸಪ್ಪಳಕ್ಕೆ ಭೂಮಿಯೇ ಬೆರೆಯುತ್ತಿದ್ದರು. ಭವಿತವ್ಯದಲ್ಲಿ ಬರೆದಿರುವ ನನ್ನ ನೆಮ್ಮದಿಯ ಶಬ್ದಗಳನ್ನು ಬಾಯಿಂದ ಆಡಲು ಬರುವುದಿಲ್ಲ ಈಗಿನ ಸಮಯದಲ್ಲಿ. ಆದರೂ ಹೆಚ್ಚೇನು ಹೇಳಲಿ? ನಿನ್ನೆದೆಯ ದುಃಖ ದುರಿಗಾಳಿ ತೆಗಲಿಗೂ ಧೃತರಾಷ್ಟ್ರನ ವಂಶದ ಬಲಿ. ಕೌಂತೆಯರ ಕೈಯ ಕಾದಾಟದಲ್ಲಿ ಆ ಗಾಂಧಾರಿಯದೆ ಮೊರೆಯುವುದು. ಏನಾದರೇನತ್ತೆ, ನನ್ನ ನಲ್ಲ ಬಾರನ್ನು, ತನ್ನ ಮುಖ ತೋರನು ಈ ಉತ್ತರೆಯ ಸುತ್ತಮುತ್ತಲು ಕವಿದ ಕಾಳ ಕತ್ತಲನ್ನು ಕೊರೆವ ಕಾಳ್ಮಿಂಚಿನೆಲ್ಲಿಯತ್ತೆ? ಇನ್ನೆಲ್ಲಿ ಹಂಬಲವನ್ನೊದೆದು ಕರ್ಮ ಕರಗುವ ಪರ್ಯಂತ ಶಾಂತಿಯಲ್ಲಿ ಕಾಲ ಕಳೆ. ಎಲೆ ಉತ್ತರೆ, ಹಿಂದಿನ ಜನ್ಮದ ಅಗಾಧ ಕರ್ಮದಿಂದ ಹುಟ್ಟ ಬಂದ ಬಳಿಕ ಭೋಗವನ್ನು ಭೋಗಿಸಲೇಬೇಕು. ಹುಟ್ಟಿಸು ಸಾಯು ಎಂಬ ಆದಿಶಕ್ತಿ ಆಜ್ಞೆಗಳಿಗೆ ಸೃಷ್ಟಿಯೇ ಶಿರವಾಗುತ್ತಿದೆ. ದ್ರೌಪದಿ ಅತ್ತೇವರೇ, ನೀವೆಷ್ಟೇ ಹೇಳಿದರು ನನ್ನೆದೆಗೆ ತೃಪ್ತಿಯ ಕೃಪೆ ತಾಕಲೊಲ್ಲದು. ಆದ್ದರಿಂದ ಗಾಯಕನಿಲ್ಲದ ಮನೆಗಳು ಮೂಲೆ ಗುಂಪಾಗಿ ಬಿದ್ದ ತಂತಿ ಇಲ್ಲದ ತಂಬೋರಿಯಂತೆ ಇನ್ನೆಷ್ಟು ದಿನ ಬಿದ್ದುಕೊಂಡಿರಲಿ ಬಾಳಿನ ಮರುಭೂಮಿಯಳು. ನನ್ನನ್ನು ಹೋಗಗೊಡಿ ನನ್ನ ಗಂಡನ ಬಳಿಗೆ. ತಾಯಿ ಎಂದರೂ ನೀವೇ, ಅತ್ತೆ ಎಂದರೂ ನೀವೇ. ದಯಮಾಡಿ ನನ್ನನ್ನು ಹೋಗಗೊಡಿ ನನ್ನ ಗಂಡನ ಬಳಿಗೆ. ಕೇಳಿದಿರಾ? ಅಶ್ವತ್ಥಾಮನ ಕಂಠದಿಂದ ಹೊರಹೊಮ್ಮಿದ ಶಬ್ದಗಳನ್ನು ಕೇಳಿದಿರಾ? ಹೀಗೇಕೆ ಮಾಡುವಿಯಮ್ಮ? ಎಲ್ಲಿಯ ಅಶ್ವತ್ಥಾಮ, ಎಲ್ಲಿಯ ಶಬ್ದಗಳು? ನಿನ್ನ ಕರ್ಕಶ ಪಿಂಡಕ್ಕೂ ಪ್ರಳಯ. ಅಯ್ಯೋ, ಕೇಳಲಾರೆ. ನಾನೀ ಲೋಕದಲ್ಲಿರಲಾರೆ. ಪ್ರಾಣೇಶ್ವರ, ನಿಲ್ಲಿ. ಮೋಡ ಕುದುರೆಯನ್ನೇರಿ ಓಡಿ ಹೋಗದಿರಿ ಮುಗಿಲ ಮಾರ್ಗವಾಗಿ. ನಾನು ಬರುವೆ. ಕರ್ಮದ ಕುಸುಮಗಳ ಕೋದು
ಮಾಲೆ ಮಾಡಿಕೊಂಡು ಬರುವೆ. ನಿಮ್ಮವಳು ನಾನಾದೆ ಎಲ್ಲವೇ ಅಭಿಮನ್ಯುದೊರೆ? ನಿಲ್ಲಿ, ಕಣ್ಮರೆಯಾಗಬೇಡಿ. ನಿಮ್ಮವಳು ನಾನಾದೆ ಎಲ್ಲವೇ ಅಭಿಮನ್ಯುದೊರೆ? ಯಾರು? ಧರ್ಮರಾಜರೇನು? ಬನ್ನಿ ಕಂಕಪುಟ್ಟರೆ, ಬನ್ನಿ. ಅಗೋ ಆಕಾಶದಾಚೆ ಚಂದ್ರಾಸನದಲ್ಲಿ ನನ್ನನ್ನೆಲ್ಲ ಅಭಿಮನ್ಯುವನ್ನು ಕುಳ್ಳಿರಿಸಿ ಪೂಜೆ ಕಟ್ಟುತ್ತಿರುವರು ದೇವಕನ್ಯೆಯರು. ಕಂಕಪುಟ್ಟರೆ, ಬಾರಿಸಿ ಗಂಟೆಗಳ, ಜೋಡಿಸಿರಿ ಜಾಗಟೆಗಳ. ಯಾರು? ಭೀಮದೇವ. ಬಾಣಸಿಗ ನನ್ನೆಲ್ಲ ಅಭಿಮನ್ಯು ಆಸೆದಿರುವನು. ಅವನಿಗೆ ಅಡುಗೆ ಮಾಡಿ ಊಟ ಬಡಿಸಿ, ರುಚಿಯಾದ ಅಡುಗೆ ಮಾಡಿ ಊಟ ಬಡಿಸಿ ನನ್ನೆಲ್ಲ ಹಸಿದಿರುವನು. ಅವನಿಗೆ ಅಡುಗೆ ಮಾಡಿ ಊಟ ಬಡಿಸಿ ರುಚಿಯಾದ ಅಡುಗೆ ಮಾಡಿ ಊಟ ಬಡಿಸಿ. ಓ ವಾಯುಸುತ, ಓ ಅಗ್ನಿಪುತ್ರಿ, ಕೇವಲ ನಿಮ್ಮ ಪ್ರತಿಜ್ಞೆಗಳ ಪರಿಣಾಮವಾಗಿ ಹೊತ್ತಿರುವ ರಣಯಜ್ಞ ಕುಂಡದಲ್ಲಿ ಪ್ರಾಣಾಹುತಿಯನ್ನು ಹಾಕಿದ ಅಭಿಮನ್ಯುವಿನ ಬಲಿ ರಕ್ತದಲ್ಲಿ ಮುಳುಗೆದ್ದು ದುಃಖದ ಗಿಷ್ಟೆಯನ್ನು ತನ್ನೆದೆಯೊಳಿಟ್ಟುಕೊಂಡು ಭ್ರಮೆಗೊಂಡ ಉತ್ತರೆ ತನ್ನ ಕಣ್ಣೊಳಿಳಿದ ವ್ಯಸನದ ಬಣ್ಣ ಬರೆವಳು ಪಾಂಡವರ ಬಾಳಿನ ಇತಿಹಾಸಕ್ಕೆ. ಧರ್ಮಜ, ಕುರುಕ್ಷೇತ್ರ ಕಾಳಗವನ್ನು ಕಟ್ಟಿದವೆ ಕೇವಲ ನಮ್ಮ ಪ್ರತಿಜ್ಞೆಗಳು. ಆರ್ಯಪುತ್ರ, ಕೌರವರ ಉನ್ಮತ್ತ ಖಡ್ಗಗಳ ಠೇಂಕಾರ, ಧನಸ್ಸುಗಳ ಜೇಂಕಾರ ಮೀರಿದವು ಮಾನವೀಯ ಮಮಕಾರ. ಅದಕ್ಕೆ ಪಾಂಡವರು ಕೊಟ್ಟ ಪ್ರತ್ಯುತ್ತರದ ಚಿತ್ರವೇ ಈ ಕುರುಕ್ಷೇತ್ರ. ಮಣ್ಣಿನ ಮಡಿಲ ಮಕ್ಕಳ ಮಮಕಾರ, ಬ್ರಹ್ಮಾಂಡ ಪಾಂಡಗಳು ತುಂಬಲ ಹಾಹಾಕಾರ. ಆಗ ಓಂಕಾರದಿಂದ ಚಿಮ್ಮಿ ಬಂದ ದೈವಶಕ್ತಿ ಬಲಗೊಂಡು ಬಲ್ಲಿದರು ಅಮಂಗಳ ಅಳಿಯಲಿಕ್ಕೆ ಮಾಡಿದ ಪ್ರತಿಜ್ಞೆಗಳ ಪರಿಣಾಮವಾಗಿ ವಿಪ್ಲವವು ರಕ್ತದ ಹನಿ ಹರಿದು ಬಂದುದಕ್ಕೆ ಅವರು ದೋಷಿಗಳಲ್ಲ ಈ ವಿಶ್ವದ ದಿವ್ಯ ದೃಷ್ಟಿಯಲ್ಲಿ. ಆದರೆ ಏನಾಯ್ತು ದೃಪದಜೆ? ನಮ್ಮವರ ರಕ್ತದಳು ಕೈ ತೊಳೆದ ಸೇಡಿನ ಪಿಶಾಚಿ ಹುಚ್ಚೆದ್ದು ತಲೆಗೆದರಿ ಕುಣಿಯುತ್ತಿದೆ ಭಾರತೀಯ ರಾಜಾಂಗಣದಲ್ಲಿ ಕರಾಳ ಛಾಯೆಯ ಚೆಲ್ಲಿ. ಧರ್ಮಜ, ಕಡೆಯ ಕಾಲಕೂಟ ಹುಟ್ಟಿದಂತಿದೆ ಎಂದು ನಿಮಗೆಂದು ತೋರುತ್ತಿದೆ. ಆದರೆ ಮುಂದೆ ಹುಟ್ಟಿ ಬರುವುದು ನಿಸ್ಸಂದೇಹವಾಗಿ ಅಮರ ಶಾಂತಿ ಅಮೃತ. ಭೀಮ, ವಿಷದಲ್ಲಿ ಅಮೃತ ಇಚ್ಛಿಸಿ ಕಾದಿರಬೇಕೆ ಕಣ್ಣೀರ ತುಂಬಿ? ನೋಡಲಾರೆ ನರಮೇಧ ಯಜ್ಞವನು, ಇನ್ನಾದರೂ ನಿಲ್ಲಿಸಿ ಭೀಕರ ಸಮರವನು. ಕಳೆದುಕೊಂಡೆವು ನಾವು ಬಂಧು ಬಾಂಧವರ, ಕಳೆದುಕೊಂಡೆವು ನಾವು ಗುರು ಹಿರಿಯರನು, ಕಳೆದುಕೊಂಡೆವು ನಾವು ಕುರುವಂಶದ ಕುಡಿಗಳ. ನೆತ್ತರಳು ಮುಳುಗಿಹುದು ರಣಾಂಗಣವೆಲ್ಲ, ನೋಡಲಾರೆ ಈ ಘೋರ, ನೋಡಲಾರೆ ಈ ಘೋರ. ನರರ ಮಸ್ತಕಗಳೆಲ್ಲರೂ ಮುಳುಗಿ ಮಾಯವಾಗಿ ನಿಲ್ಲಿಸಲಾರಿದ ಈ ನರಮೇಧ ಯಜ್ಞವನ್ನು ಕಟ್ಟ ಕಡೆಗೆ ಸತ್ತವರಿಗಾಗಿ ಹತ್ತು ಬಾಡಿ ಬತ್ತಿದ ಮುಖಗಳನ್ನು ನೋಡಿ ತಡೆಯಲಾರಿದ ನಿಮ್ಮ ಕೊಲೆಯ ಕೈಯ. ಇದುವೇ ಭೂತ ದಯಾವಾಣಿ.
ಬೇಡನೆಗೆ ನಿನ್ನ ಮಸ್ತಕದ ಜ್ಞಾನೋಪದೇಶ. ಏಡಿಯನ್ನಾಗಿ ಮಾಡುವ ಗೊಡ್ಡು ತತ್ವದ ಕುರಿಯ ದಡ್ಡಿಯಲ್ಲಿ ಪುರುಷ ಸಿಂಹವನ್ನು ಮನುಜ ಕುರಿಯನ್ನಾಗಿಸುವ ಹಬಲ ತತ್ವವನ್ನು ಸವಿದ ಸನ್ಯಾಸಿಯ ಜ್ಞಾನೋಪದೇಶ. ಬೇಡನೆಗೆ ಈ ಭಾರತನಿಗೆ ಓರ್ಗಡವ ಕಡಲವಾಣಿಯಲ್ಲಿ ಮನುಜ ಕುರಿಗಳಿಗೆ ಸಿಂಹದದೆಯನ್ನು ಕೊಟ್ಟು ಈ ಯಮನ ಕೋಣವನ್ನು ಒಟ್ಟಿಕೊಳ್ಳುವಂತಹ ಉದ್ದಂಡ ತತ್ವವನ್ನುಂಡ ಪ್ರಚಂಡ ಪ್ರಬೋಧಿಯ ಪ್ರಬೋಧನೆ ಬೇಕೆನಗೆ ಈ ಭಾರತನಿಗೆ. ಧರ್ಮಜ, ನಮ್ಮ ಸ್ವಾತಂತ್ರ್ಯದೊಳಿದೆ ಭಾರತೀಯ ಸ್ವಾತಂತ್ರ್ಯ. ಭೀಮದೇವನ ನುಡಿಯೇ ಈ ಭಾರತೀಯ ನುಡಿ. ಧರ್ಮಾವತಾರ ಆ ಕೌರವ ಕೊಟ್ಟ ಕೋಟಲೆಗೆ ನಾಡಿನ ನಗೆ ಬಾಡಿತು. ಕೌರವೇಶನ ಕುಟಿಲ ನೀತಿ ದೇಶದೊಳು ತಂದಿಟ್ಟಿತು ದುರ್ಗತಿ. ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವರದೆಯ ಮಸಣದಲ್ಲಿ ಮನೆ ಮಾಡಿತು ಕದನ ಕುತೂಹಲದ ಕೀಳು ಬಾಳು. ಸಮಸ್ತ ಮನುಷ್ಯ ಕುಲಕ್ಕೆ ದಿಕ್ಕು ತಪ್ಪಿಸನ ಭೇದ ಕಲಾ ಪಂಡಿತ ಶಕುನಿ. ಶಕುನಿಯ ಸರವನ್ನು ಮತಿಸಿ ಬೀರಿತು ಹಸ್ತಿನಾವತಿಯ ಮುಸ್ತದ್ಯ ಮಂಡಳ. ಮತ್ತದಕ್ಕೆ ತಾಳ ಹಾಕಿತು ಕೌರವರ ಪರಿವಾರ. ದೇವತೆಗಳ ಅಮಂಗಳಕ್ಕೆ ನಡಗಿತು ನಾಡಿನದೆಯ ಕಂಪನವ ತಾಳಿ ಸಾವು ನೋವುಗಳ ಹೊಳೆಯಲ್ಲಿ ತೇಲಿ. ಹೊರ ಹೊಳಪಿನ ಬಂಗಾರ ಬಣ್ಣದ ಕೌರವನ ಆಳ್ವಿಕೆಯ ಕರಿಹಾವು ಹೆಡೆ ಎತ್ತಿ ಮುದ್ದಿಸುತ್ತೆ ಮಾನವ ಕುಲವನ್ನೆಲ್ಲ ಕೊಲ್ಲಲೆಣಿಸುತ್ತಿರುವಾಗ ಆ ಧೃತರಾಷ್ಟ್ರನ ಪುಣ್ಯದ ಬುತ್ತಿ ತಡೆಯುತ್ತಿತ್ತು. ಆಗ ಹಸಿದ ಹೊಟ್ಟೆಯ ಉರಿಯಿಂದ ಕಂಗೆಟ್ಟ ಕುಲವತಿಯರ ನಿಟ್ಟುಸಿರಿನಿಂದ ಹೊಟ್ಟೆ ಹರಿದು ಬಂದುದು ಈ ವಿಪ್ಲವದ ರಕ್ತರಣ ಧ್ವನಿ. ಇದಕ್ಕೆ ನನ್ನ ಹಾಗೂ ಭೀಮದೇವನ ಪ್ರತಿಜ್ಞೆಗಳೇ ಕಾರಣೀಭೂತವಾಗಿಲ್ಲ. ಸತ್ಯ ಸತ್ಯ. ಭೀಮ ದ್ರೌಪದಿಯರು ನಿಮಿತ್ತ ಮಾತ್ರರು. ಧರ್ಮಜ, ಕುಟಿಲ ನೀತಿಯನ್ನು ಒಡೆದು ಸಿರಿಸುತರ ಥಳಕ ಬಿಚ್ಚಿ ಕೂಳರ ಕೊಳಕ ಕೊಚ್ಚಿ ಹರಿಯುತ್ತಿದೆ ಈ ಮಹಾವಿಪ್ಲವದ ರಕ್ತ ರಣಧುರಿ. ಧರ್ಮಜ, ಸಿರಿಮನೆಯ ಮಹಲು ಸುಟ್ಟು ಬೂದಿಯಾಗುವುದು ಸಹಜ. ಹಸಿದ ಬಡ ಹೊಟ್ಟೆಯ ಹುರಿ ಹತ್ತಲು ಮಾನಹಾನಿಗೊಳಗಾದ ಮಾನಿನಿಯರ ಕಂಬನಿಯ ಕಡಲೊಳಗಿಂದುದ್ಭವಿಸಿದ ಬಡಬಾಡಿ ಜಳ ಜಳಪಿಸಿ ಜಡೆಯೇ ಜಾಗೃತಳಾಗಳೆಯ ಮಹಾಕಾಳಿ. ಧರ್ಮಾವತಾರ ಈ ಭಾರತವನ್ನು ಮುಸುಕಿದ ಕಾಳರಾತ್ರಿ ಹರಿದು ಹೋಗುವ ಮುಹೂರ್ತವನ್ನು ರಣರಂಗದಲ್ಲಿ ನಿಂತು ನೋಡುತ್ತಿರುವಳು ಮುಡಿಗೆದರಿ ಮುಗಳ್ಳಗೆಯ ಬೀರಿ. ದಿನ 3 ಮುಗಿಯುವುದರೊಳಗಾಗಿ ಈ ಪೃಥ್ವಿ ಪೃಥ್ವಿ ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ಪೃಥ್ವಿ ಅತ್ತೆ ಅತ್ತೆ ಕೇಳಿದಿರ ಅಶ್ವತ್ಥಾಮನ ಕಂಠದಿಂದ ಹೊರಬಿದ್ದ ಕಠೋರ ಶಬ್ದಗಳನ್ನು ಪಾಂಡವ ಪೃಥ್ವಿ ಎಂಬ ಶಬ್ದಗಳನ್ನು ಕೇಳಿದಿರ? ನಿಪ್ಪೋಂಡವ ಪೃಥ್ವಿ ತನಗೇರಿದ ಶೋಕದ ವೇಷದಲ್ಲಿ ನಿಪ್ಪೋಂಡವ ಪೃಥ್ವಿ ಎಂದು ಬಡಬಡಿಸುತ್ತಿರುವ ಆ ಬರಿ ಮೆದುಳು ಮಲ್ಲನಾದ ಅಶ್ವತ್ಥಾಮನ ಗರ್ವವನ್ನು ಕರಗಿಸಿವೆ. ನಡೆ ಭೀಮ, ಅಶ್ವತ್ಥಾಮನವ ಶಿವನ ಅಂಶದಿ ಜನಿಸಿರುವನು. ಭೀಮ, ಅಶ್ವತ್ಥಾಮನವ ಶಿವನ ಅಂಶದಿ ಜನಿಸಿರುವನು. ಕೋದಂಡಧರನಿಗೂ ಮಿಗಿಲಾದ ಶೂರನವನು. ರಣಕಲಾ ದುರೀಣ ಭೀಕರ ಭೀಭತ್ಸ ಭಯಂಕರನೋ. ಅಜೇಯ ಅಮರ ಮೃತ್ಯುಂಜಯನೋ.
ಭೀಮ ಬರೀ ಮಿದುಳ ಮಲ್ಲನೆಂಬುದೊಂದೇ ಅಲ್ಲ, ಕದನ ಕಲೆಯಬಲ್ಲ ಅಶ್ವತ್ಥಾಮ ಅಪ್ರತಿಮಮಲ್ಲ ಈ ಲೋಕಕ್ಕೆಲ್ಲ. ಹಾ, ಸಮಯವಿನ್ನೂ ಉಂಟು, ಅವಸರ ಬೇಡ. ಕೃಷ್ಣದೇವ, ಕೃಷ್ಣದೇವ, ಅಗೋ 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 ರಕ್ತ ರಾತ್ರಿ, ಏನದ್ಭುತ ದೃಶ್ಯ! ನನ್ನ ಗಂಡನೆದೆಯಿಂದ ಉಂಟಾದ ರಕ್ತ ಜಲಪಾತ, ನರಮೇಧದ ಯಜ್ಞ ಕೊಂಡದ ನಾಥ. ಅಯ್ಯೋ ಅಯ್ಯೋ, ನನ್ನ ಕಣ್ಣುಗಳು ಮುಚ್ಚಲಲ್ಲಬೇಕೆ, ನನ್ನ ಕಣ್ಣುಗಳು ಮುಚ್ಚಲಲ್ಲಬೇಕೆ. ಕೃಷ್ಣ ಕೃಷ್ಣ, ಎಂತಾದರಾಗಲಿ ಉತ್ತರೆಗೆ ಶಾಂತಿಯ ಕೃಪೆ ದೊರಕಲಿ. ಓ ಸತಿಯುತ್ತರೆ, ಶಾಂತಿ ಶಾಂತಿ. ಇಲೆ ಉತ್ತರೆ, ಆತ್ಮವು ಅಮರವೆಂದು, ಜನ್ಮಗಳು ಬರುವವೆಂದು, ದೇಹ ನಶ್ವರವೆಂದು, ಭಾರತಿಗೆ ಮಂಗಳವೆಂದು ಹಾಡುತ್ತಿರೋ ಹಾಡನ್ನು ಭಾರತಿ ಸದನ ಜಯ ಘೋಷಣ, ಭಾರತಿ ಸದನ ಸಿಗಾಯನ, ಮಾನವ ಕವನ ಸಿಗಾಯನ, ಮಾನವ ಕವನ ನಿಜ ಭಾವನ, ಮಾನವ ಪೂರ್ಣ ನಿಜ ಭಾವನ, ಮಾನವ ಪೂರ್ಣ ಭವಹರಣನ, ಭವಹರಣನ, ಮುಕ್ತಿಯ ತಾಣ ಜಯ ಘೋಷಣ, ಭಾರತಿ ಸದನ ಜಯ ಘೋಷಣ, ಭಾರತಿ ಸದನ ಜಯ ಘೋಷಣ, ಜಯ ಘೋಷಣ, ಜಯ ಘೋಷಣ. ಈ ಶಕುನಿಯ ಎದೆ ಹುತ್ತದಲ್ಲಡಗಿರುವ ವೇದ ನೀತಿ ಎಂಬ ನಾಗಿಯ ಹೋತಾರಕ್ಕೆ ಜಾತಿ ಜಳ ಹೊಡೆದು ಕಮರು ಕೋಮಲ ಕರುಳ ಸಂಸಾರ್ಧ ಸೂತ್ರಗಳು ಮನುಷ್ಯ ಮಣ್ಣುಗೂಡಿ ವಿಶ್ವಕರ್ಮನ ಕೈಯ ಕುಂಚ ಕಠೋರ ಕುಠಾರಿಯಾಗುವುದು ಜಾತಿ ಜಗಳಗಳ ಗರ್ಗರ್ಜನೆ, ಸರಸರಸಿಯ ತೂರಿ ಬಿರಿದು ಭೈರವ ಭೇರಿಯಾಗುವುದು ಕುಲಾಭಿಮಾನದಲ್ಲಿ. ಅತಿ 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 ತೀವ್ರ ಜ್ವಾಲಾಕಾರಿಯಾಗಿದೆ ಜಾತಿ ದ್ವೇಷ. ಇದರದೊಂದು ಕಿಡಿಚಲಿ ನಿರ್ಮಿಸುವೆ ಕಾಳಾನಲ ಕಡಲನೆ ಕರ್ಣ ಅಶ್ವತ್ಥಾಮರ ಮಧ್ಯದಲ್ಲಿ. ಅಶ್ವತ್ಥಾಮ ಪಾಂಡವರಿಗೆ ಪ್ರತಿಕಾಳ ಯಮ. ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸಿದರೆ ದಾರಿ ಕಾಣದು ಏ ಶಕುನಿಯ ಕಾರಾಸ್ಥಾನದ ಕಣ್ಣಿಗೆ. ಬಿಂದು ಒಂದು ಸಿಂಧುವನ್ನೇ ನುಂಗುವ ಕ್ರಿಯೆ ಕಾಣುತ್ತಿದೆ ಅಶ್ವತ್ಥಾಮನು. ಅಶ್ವತ್ಥಾಮ ಅಶ್ವತ್ಥಾಮ ಅವನು ಒಂದು ಉರಿಗಡಿ ಸುರಸೇನಾಪತಿ ಷಣ್ಮುಖ ಸ್ವಾಮಿಯ ಕ್ಷಾತ್ರ ರಸಾಯನವೇ ತುಂಬಿ ತುಳಿತುಳಿದೆ ಅಶ್ವತ್ಥಾಮನೆದೆಯಲ್ಲಿ. ದುರ್ಯೋಧನನೇನಾದರೂ ಸೇನಾಧಿಪತಿ ಪಟ್ಟವನ್ನು ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವಿಲ್ಲ ಪಾಂಡವರಿಗೆ, ಮತ್ತೆ ಅಳಿಗಾಲವಿಲ್ಲವೇ ಇಲ್ಲ ಆ ಕುರುಡನ ಕಣ್ಣುಗಳಿಗೆ. ಆದ್ದರಿಂದ ಹೂಡಿ ಒಡೆಯುವೆ ಎರಡು ಬಾಣಗಳನ್ನು ದುರ್ಯೋಧನ ನೆರೆಗೆ. ಒಂದು ಗರತಿ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ವಾದ, ಮತ್ತೊಂದು ಜಾತಿ ದ್ವೇಷದ ರಾಮಬಾಣ. ಮಾವ ನಗೆ
ಈ ಕುರು ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವೇಶನ ಮಾರ್ಬಲಕ್ಕೆ ಮೂಲಾಧಾರನಂತಿದ್ದ ಮುತ್ತಜ್ಜ ಭೀಷ್ಮಾಚಾರ್ಯ 10 ದಿನಗಳು ಹೊಡೆದಾಡಿ ಕೃಷ್ಣನ ಕೋಕದಲ್ಲಿ ಪ್ರಾಂತ್ಯ ಕಾಣದೆ ಬಿಲ್ಲು ಬಾಣಗಳನ್ನು ಬಿಟ್ಟುಕೊಟ್ಟು ಅರ್ಜುನನ ಅಂಬುವಿಗೆ ಆವತಿಯಾಗಿ ಬಾಣ ಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಆಚಾರ್ಯ ದ್ರೋಣರು ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಲೊಳು ಕುರುದೇವತೆಯು ಕುರುಡಾದ ಸಮಯದಲ್ಲಿ ನಗೆ ನಿಮಗೆ. ಮತ್ತೆ ನಗೆ, ಅದಾವ ನಗೆ. ನನ್ನ ಹಂಚಿಕೆಗಳೆಲ್ಲ ಪಂಜೆಯಾದ ನಿರಾಶೆಯಲ್ಲಿ ನಗುವ ನರರ ಅಂಜುನಗೆ. ಮಾವ, ದುರ್ಲಭವಾದ ವೀರ ರತ್ನಗಳಿಂದ ರಂಜಿತವಾದ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲಿಲ್ಲವೇ ಆ ಕುಂತಿಯ ಕುನ್ನಿಗಳಿಗೆ. ಮಾವ, ದ್ರೌಪದಿಯ ದಂಡೆಯ ದಾರ ಅದೆಷ್ಟು ಗಟ್ಟಿಮುಟ್ಟಾಗಿದೆ. ಪಾಂಡವರನ್ನು ಹಡೆದ ಕುಂತ ಮಾದ್ರಿಯರು ಅಧರ್ಮಿಣಿಯರು. ಅವರ ಪಟ್ಟದರಸಿಯಂತೆ ಆ ದ್ರೌಪದಿ, ಅವಳಂತೂ ಪಂಚವಲ್ಲವೇ ಪಾಂಚಾಲಿ. ಎತ್ತ ಕೌರವರ ತಾಯಿಯಾದ ಗಾಂಧಾರಿ ಗರತಿರತುನ, ಅವರ ಪಾವಿತ್ರ್ಯದೊಡಲಿನ ಪುತ್ರರಿಗೆ ಪರಾಜಯವೇ. ಸಾವಿತ್ರಿ ಸದೃಶಳಾದ ಭಾನುಮತಿಯ ಮುತ್ತೈದೆತನದ ಮೂಗುತಿಗೆ ಭಂಗೆ. ಪುಣ್ಯದ ಬೆಳಸಿಗೆ ಬಹು ಭಯ, ಪಾಪದ ವಿಷಮಯ ಬೆಳಸಿಗೆ ರೋಗ ಕೀಟಗಳ ಕಾಟ ಅತ್ಯಂತ ಕಡಿಮೆ. ಕೌರವರು ಪುಣ್ಯದ ಬೆಳಸು, ಪಾಂಡವರು ಪಾಪದ ಬೆಳಸು. ಹಾಗಾದರೆ ಅದಾವ ರೋಗ ಅಂಟಿಕೊಂಡಿದೆ ಪುಣ್ಯದ ಬೆಳಸಿಗೆ? ಏನೆಂದು ಹೇಳಲಿ ಕೌರವೇಶ, ನಾರಿಯ ಅಂತರಂಗವನ್ನು ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಅರಳಿದ ಹೂವಿನ ಹೊಟ್ಟೆಯಲ್ಲಿ ಮೌನದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕತನದಲ್ಲಿ ನಿನ್ನ ಹೆಂಡತಿ ಭಾನುಮತಿಯ ಶೀಲದ ಹೊಟ್ಟೆಯಲ್ಲಿ. ಎಂದು ನಿನ್ನ ಬಿಗಿದಿರಿದ ಗಂಧರ್ವನ ಕೋಡಗದ ಕಟ್ಟಿನ ಕಟ್ಟನ್ನು ಬಿಚ್ಚುವುದಾಗಲಿಲ್ಲ ಅಂದು ನಿನ್ನ ಹೆಂಡತಿಯ ಕೈಯಿಂದ. ಕೌರವೇಶ, ಎಲ್ಲಿ ಕಾಮಿನಿಯ ಕಣ್ಣಿನಲ್ಲಿ ಕಾಮವು ಸುಳಿದಾಡುವುದೋ ಅಲ್ಲಿ ನಾಚಿ ಬಾರಲು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನ ಸುಳಿದಿರುವುದೋ ಅಲ್ಲಿ ದೊರಕದ ಮಗೆ ಜಯಸಿರಿಯ ದೊರೆತನ. ಕೇದಿಗೆಯ ಹೊಡೆಯೊಳಗೆ ಹುದುಗಿ ಉದೆಮಿಡಿ ನಾಗರ. ಮಾವ, ಮುಂದೇನು? ಹೆಣ್ಣು ನನ್ನದೊಂದಿಗೆ ಕಣ್ಣಾವುದು. ಕುರು ಸಾಮ್ರಾಜ್ಯದ ದೇವತೆಗೆ ಕಣ್ಣಾದ ನಿನ್ನ ಮತಿ, ನಿನ್ನ ಗತಿ, ನಿನ್ನ ಸಾಹಸಕ್ಕೆ ಕಣ್ಣಾಗಲಿರದೆ. ಕೌರವೇಶ, ಸಾಗಿ ಬರುವ ಜಯಲಕ್ಷ್ಮಿಗೆ ತೊಡಕು ಬಡಿದ ಕಸದ ಬಳ್ಳಿ ಕೊಚ್ಚಿ ಹೋಗದೆ ಈ ಛಲದಂಕಮಲ್ಲನ ಛಲದ ಸೆಲವಿನಲ್ಲಿ ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳಿದೆನು ಇದುವರೆಗೂ ನನ್ನ ಉದರದಲ್ಲಿ ಅಡಗಿಸಿಟ್ಟುಕೊಂಡ ವಿಷಯವನ್ನೆಲ್ಲ. ಓ ಛಲದಂಕಮಲ್ಲ, ನಿಮ್ಮ ಬಿಸಿಯಿಸಿರು ನಾಟಿತೆನ್ನೆದೆಯು. ಬೆಂಕಿಯ ಮಳೆಯಂತೆ ಬೆಂಗಿಡಿಗಳನ್ನೇ ತೂರುವೆನು ಭಾನುಮತಿಯ ನೆತ್ತಿಯ ಮೇಲೆ. ಈಗ ಅವಳ ಆರಾಧ್ಯ ದೈವ ಆ ಅಶ್ವತ್ಥಾಮ. ಅಶ್ವತ್ಥಾಮ, ಅಶ್ವತ್ಥಾಮ. ಕೌರವೇಶ, ನಡುರಾತ್ರಿಗೆ ಸರಿಯಾಗಿ ಭಾನುಮತಿಯ ಬಿಡಾರಕ್ಕೆ ಕಾಲಿಟ್ಟರೆ ಅಲ್ಲಿ ನಿನಗೆ ಹೊಳೆದು ಕಾಣುವುದು. ಬೇರಿನ್ನಾವ ಸಾಕ್ಷಿ ಬೇಡ. ಅಶ್ವತ್ಥಾಮ, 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 ಅಶ್ವತ್ಥಾಮ. ಈ ಶಕುನಿಯು ಬೀಸಿದ ಸೇಡಿನುರಿಗಾಳಿಗೆ ಹೊತ್ತಿ ತೂಗಲಿದೆ ಈ ಜಗದ ಜೋಕಾಲಿ. ತೂಗಾಡಲಿರುವುದು ಈ ಜಗದ ಜೋಕಾಲಿ, ತೂಗಾಡಲಿರುವುದು ಈ ಜಗದ ಜೋಕಾಲಿ.
ಅಗಸ್ತ್ಯ ನಕ್ಷತ್ರ, ಕಡಲ ಕುಡಿದಿಟ್ಟ ದಿವ್ಯಾತ್ಮನು ನೀನು. ಗಾತ್ರದಲ್ಲಿ ಸೂರ್ಯನನ್ನು ಎಷ್ಟು ಪಾಲು ಮಿಕ್ಕಿರುವೆ ಎಂಬುದು ಗೊತ್ತಾಗದು ಮಣ್ಣಿನ ಮಡಿಲ ಮಕ್ಕಳಿಗೆ. 3 ಪಾದಗಳಿಂದ 3 ಲೋಕಗಳನ್ನು ಆಕ್ರಮಿಸಿದ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಣ್ದೃಷ್ಟಿಗೆ. ಓ ಮಹತೋ ಮಹಿಮನೆ, ನಿನ್ನೆದೆಯಲ್ಲಿ ಮಲಗಿರುವ ಅಗ್ನಿರಸ ಕಡಲನ್ನೇ ಕೆರಳಿಸಿ ನನ್ನನ್ನು ಆಶೀರ್ವದಿಸು. ಬಿರುಗಾಳಿಗೆ ಭೋರ್ಗರಿವ ಸಮುದ್ರವನ್ನೇ ನಿನ್ನೆದೆಯುಸಿರಿನಿಂದ ಕೆರಳಿಸಿ ನನ್ನೆದೆಯೊಳಗೆ ಉರುಳಿಸು. ಗುಡುಗು ಮಿಂಚುಗಳ ಸಂಚಯವನ್ನು ಮಾಡೆನ್ನೆದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸು, ನಿನ್ನೆದೆಯ ಸಿರಿಯ ಸುರಿಸು. ಓ ತಂದೆಯೇ, ಗುರುದೇವ ದ್ರೋಣಾಚಾರ್ಯರೇ, ಕಪಟದಿಂದ ನಿಮ್ಮನ್ನು ಕೊಂದ ಆ ಕೌಂತೆಯರ ಕೆನ್ನೀರಿನೊಡನೆ ನಿಮಗೆ ದುಃಖಾಶ್ರುಗಳನ್ನರ್ಪಿಸುವೆನಲ್ಲದೆ ಬರೀ ಕಣ್ಣೀರಿನಿಂದ ದುಃಖಾಶ್ರುಗಳನ್ನರ್ಪಿಸಲಾರೆ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡುವೆನಲ್ಲದೆ ಬರೀ ಪಿಂಡ ಪ್ರದಾನ ಮಾಡಲಾರೆ. ಕೆಂಪನೋಕರಿಪ ನರಮೇಧ ಯಜ್ಞರಂಗದಲ್ಲಿ ಪಾಂಡವರ ಮೆದುಳ ಮಲ್ಲಿಗೆಯ ಹಾರವನ್ನು ಕೌರವೇಶನ ಕೊರಳಿಗೆ ಹಾಕುವೆ. ನನ್ನ ತಂದೆಯ ಜಯ ಜಯಕಾರದಲ್ಲಿ, ನನ್ನ ತಂದೆಯ ಜಯ ಜಯಕಾರದಲ್ಲಿ ಈ ಮಾತಿಗೆ ಸಾಕ್ಷಿಯಾಗಿರಲಿ. ದಕ್ಷಿಣ ದಿಕ್ಕಿನಲ್ಲಿ ಮೂಡಿರುವ ಅಗಸ್ತ್ಯ ನಕ್ಷತ್ರ, ಅಗಸ್ತ್ಯ ನಕ್ಷತ್ರ. ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬ ಶಬ್ದಗಳನ್ನಾರು ನುಡಿದರು. ಓ ಗುರುಪುತ್ರ, ತಂದೆ ಸತ್ತದ್ದಕ್ಕಾಗಿ ದುಃಖ ವಿಹ್ವಲ. ಆದರೂ ಗುರುಪುತ್ರ, ಇಂದು ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡ ಮಾನವರೆದೆಯಲ್ಲಿ ಮನೆ ಮಾಡಿರುವುದು ಅತ್ಯುಗ್ರವಾದ ದ್ವೇಷ ಭಾವನೆಯೊಂದೇ ಅಲ್ಲವೇ? ಇದೇ ತರ ಉದ್ಗಾರ ಪಾಂಡವ ಪಟ್ಟ ಧರಿಸಿ ನಿನ್ನಣ್ಣನು ನನ್ನ ತಂದೆಯ ಕತ್ತನ್ನು ಕೊಯ್ದಿರುವಾಗ ದ್ವೇಷವನ್ನು ಬದಿಗಿರಿಸಿ ನಾನು ನಿನ್ನೊಡನೆ ಶಾಂತಿಯಿಂದಲೂ ಧರ್ಮದಿಂದಲೂ ಮಾತನಾಡಿರುವೆ. ಅಂದ ಬಳಿಕ ಸಮಸ್ತರು ಮನುಷ್ಯತ್ವವನ್ನು ಕಳೆದುಕೊಂಡಿರುವರೆ. ಯಾವತ್ತೋ ಮನುಷ್ಯ ಕುಲವೇ ಮನುಷ್ಯತ್ವವನ್ನು ಕಳೆದುಕೊಂಡಿದೆ ಗುರುಪುತ್ರ. ಇದೀಗ ತಮ್ಮ ನಾಲಿಗೆ ನುಡಿಸಿದ ಶಬ್ದಗಳು ಯಾವ ಶಬ್ದಗಳು? ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬ ಶಬ್ದಗಳಿಗೆ ದ್ವೇಷದ ಬಣ್ಣ ಬಳಿದಿದೆಯಲ್ಲ, ದಿನ್ನೇನು? ಆ ಬಳಿಕ ಸಾಮಾನ್ಯರ ಪಾಡೇನು? ಓ ಗುರುಪುತ್ರ, ಇಂದು ಎಲ್ಲಿ ಕಣ್ಣಿಡಲಲ್ಲಿ ಕಾಂಬುದು ಕೈ ಸಾಗದವರ ಕಣ್ಣೀರು, ಸಬಲರು ಹರಿಸಿದ ನೆತ್ತರು. ಪ್ರೀತಿಯೇ ಪವಿತ್ರವೆಂದು, ಗೆಳೆತನವೇ ಸಮಸ್ತ ಮಾನವ ಸಮಾಜದ ತಳಹದಿ ಎಂದು ಉದ್ಘೋಷಿಸಿದ ಧರ್ಮ ಕಾರ್ಯಗಳು ಹಳೆಯ ಹೊತ್ತಿಗೆಯ ಮಾತುಗಳಾಗಿವೆ, ಮತ್ತೆ ಸುಳ್ಳಿನ ಕಂತೆಯಾಗಿದೆ. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣರಾರು? ಆ ಪರಮಾತ್ಮನು. ಆತನು ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ಆದ್ದರಿಂದ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆ ಪರಮಾತ್ಮನು. ರಕ್ತ ಪಿಪಾಸುವಾಗಿರುವನೇನು? ಆಗದಿನ್ನೇನು? ಅಂತೆಯೇ ರಕ್ತ ಪೀಪಾಸುವಾದ ಆ ಪರಮಾತ್ಮನಿಗೆ ಅರ್ಪಿಸುತ್ತಿದೆ ಮನುಷ್ಯ ಕುಲ ರಕ್ತಾಂಜಲಿಯ ತರ್ಪಣ. ನಡೆದಿರುವ ಭಾರತ ಯುದ್ಧವೇ ಈ ಮಾತಿಗೆ ದರ್ಪಣ. ಅಶ್ವತ್ಥಾಮರೇ, ಭಾರತ ವೀರರಿಗೆ ದಾರಿ ದಿಕ್ಕುಗಳು ತಪ್ಪಿದರೂ ಭಾರತ ಸ್ತ್ರೀ ಎಂದಿಗೂ ದಾರಿ ತಪ್ಪುವುದಿಲ್ಲ. ಒಂದು ವೇಳೆ ದಿಕ್ಕು ತಪ್ಪಿದರು ಸಮಸ್ತ ಮಾನವ ಕುಲದ ಪ್ರಗತಿಯ ಪ್ರಬೋಧನೆಗೆ ಕಾರಣವಾಗಿರುವ ವೇದೋಪನಿಷತ್ತುಗಳ ವಾಣಿಯನ್ನು ತಿರಸ್ಕರಿಸಿ ಒಂದನ್ನೊಯ್ದು 11 ಮಾಡುವ ಆ ಶಕುನಿಯ ಮಾತನ್ನು ಪುರಸ್ಕರಿಸಿ
ಆತನ ಮಾತಿನ ಪ್ರತಿಯೊಂದು ಅಕ್ಷರಕ್ಕೂ ಅಮರತ್ವದ ಸಿರಿಗುಡಿಯ ಕಟ್ಟಿಸಿದ ಕೌರವೇಶನ ರಾಜದಂಡದ ಪ್ರಭಾವವಿದು. ಓ ಗುರುಪುತ್ರ, ಪಿತಾಮಹ ಭೀಷ್ಮರಂತೆ ನೀವು ಅಧರ್ಮಕ್ಕೆ ಹೆಗಲುಗೊಟ್ಟು ಈ ಭೂಮಿಯೆಲ್ಲವೂ ಸ್ಮಶಾನವಾಗಿದೆ ಎಂದೆಣಿಕೆ ಹಾಕಿರೋರ. ಧರ್ಮ ಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಹೆಗಲು ಕೊಟ್ಟವರಾರು? ಭೂಮಿಗೂ ಬಾಣಕ್ಕೂ ಯೋಗ ಸೇತುವೆಯನ್ನು ಕಟ್ಟಿ ಕಳೆಬರವನ್ನು ಕಳೆದಿಟ್ಟು ಪರಲೋಕದಲ್ಲಿ ಪುತ್ರ ಶೋಧನಾರ್ಥವಾಗಿ ಪರಮಟ್ಟ ದ್ರೋಣಾಚಾರ್ಯರ ದೇಹವನ್ನು ನಿನ್ನಣ್ಣನು ಅರೆಕಣ್ ಸನ್ನೆಯಲ್ಲೇ ಕಳೆದು ಚೆಲ್ಲಿದನು. ಯಾರ ಪ್ರೇರಣೆಯಿಂದ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದನು ಆ ಧರ್ಮರಾಯ? ಮಹಾ ಮೋಸಗಾರನು ಕೃಷ್ಣ. ಆತನ ತಂಗಿ ನೀನು ಮಹಾ ಮಾಟಗಾರ್ತಿ. ಎಲೆ ಮಾಟಗಾರ್ತಿಯೇ, ನಿನಗೋಸ್ಕರ ಭೂಗೋಲಕ ಒಡಕ ಗೋಲಕವಾಗಲಿದೆ ಈ ಮಹಾ ವಿಪ್ಲವದಲ್ಲಿ. ಈ ಮಹಾವಿಪ್ಲವದಲ್ಲಿ ಈ ಭೂಗೋಲಕ ಒಡಕ ಗೋಲಕವಾಗಲಿ, ಆದರೆ ಈ ಭಾರತೀಯ ಘನತೆ ಎಂಬ ಪುಣ್ಯ ಕೋಗಿ ಮೊದಲು ಮುಟ್ಟಲಿ. ಸೃಷ್ಟಿಯ ಹಿರಣ್ಯ ಗರ್ಭವೇ ತಲ್ಲಣಿಸುವಂತೆ ಮರುಧ್ವನಿ ಮಾಡಲಿ ಜಯ ಭಾರತಿ ಜಯ ಭಾರತಿ ಎಂದು. ಓ ಗುರುಪುತ್ರ, ನಿನ್ನ ಶುಭಾಶೀರ್ವಾದಗಳ ಅಮೃತದ ಮಳೆ ಸುರಿಯುತ್ತಿರಲಿ. ಅದರೊಳಗೆ ತಪ್ಪನೆ ತೋದುಕೊಳ್ಳಲಿ ನನ್ನ ದೇಹ. ಅಶ್ವತ್ಥಾಮ ಗುರುವೆ, ಇನ್ನಾರು ಕಾಣರು ನನ್ನ ಎದೆಯಾಳ. ನೀನೇ ಪಾಂಡವರಿಗೆ ಪ್ರತಿಕಾಳ. ಕೌರವೇಶನಿಗೆ ಬಲ್ಲಿದ ಬಿಲ್ಲಣ ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳ ಕತ್ತನ್ನು ಕಡೆದ ಅಗ್ನಿಮುಖ ಅಗಸ್ತ್ಯ ನೀನು. ಕುರುಪತಿ ವೀರ ಬಲ್ಲಾಳುಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು ನನ್ನ ಮಾಂಗಲ್ಯ ರಕ್ಷಿಸುವುದಕ್ಕೆ. ಯಮನಾಸುವ ನುಂಗುವ ಪ್ರತಿ ನೀಲಕಂಠನು ನೀನು. ಓ ಕಾಮರಾಜ್ಯದ ಧೂರ್ತ ಪೌರಿ, ಇದೇನಿದು ದೊರೆಯೇ ನಿಮ್ಮೆದೆಯ ಒಳದನಿ? ಮಳೆ ಬಿಲ್ಲಿನ ಬಣ್ಣದ ಬಗೆಯ ನಗೆಯಲ್ಲಿ ನೀ ಕಾಲ ಕಳೆದಿರೆ ನನ್ನೊಡನೆ. ಎಲೆಬಾನುಮತಿ, ಆ ಗಂಧರ್ವನು ನನ್ನನ್ನು ಬಿಗಿದು ಕಟ್ಟಿರದ ಕೋಡಗ ಗಟ್ಟನ್ನು ಎಂದು ನಿನ್ನ ಕೈಯಿಂದ ಬಿಚ್ಚುವುದಾಗಲಿಲ್ಲವೋ ಅಂದೇ ಮಣ್ಣೆಸೆದೆ ಈ ಕೌರವೇಶನ ಕಣ್ಣಿಗೆ. ಅದೊಂದು ಒಡೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ಆದರೆ ಇಷ್ಟು ಮಾತ್ರ ನಿಜ ನಾಥ, ಆ ಕೃಷ್ಣನ ತಂತ್ರಕಲೆ ಸ್ತ್ರೀಯತ್ವದ ನೆಲೆ ಅಮರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು. ಕಾರಿರುಳಿನ ಕತ್ತಲ್ ಗಬ್ಬವ ಕೊರೆವ ಮಿಂಚು ಹೊಡೆಯುವಂತೆ ಕಾಮಿನಿ ಎದೆಯಿಂದ ಚಿಮ್ಮಿ ಹೊಳೆಯುವುದೊಮ್ಮೆ ಮಿಂಚಿನಂತಹ ಮಾತು. ಅಂತೆ ಕಾಮಿನಿಯ ಕೋಕಕ್ಕೆ ಮಂಕಾಗಿ ಮೂಕಾಗಿದೆ ಈ ಜಗದ ಜಾಣತನ. ಏ ಕಾಪಟ್ಯದ ಆಕೃತಿಯ ಮೇಲೆ ಗರತಿ ಎಂಬ ಮುದ್ರೆಯನ್ನೊತ್ತಿ ಮೈಮರೆತೆ ಮೋಹದಳು ಮುಳುಗಿ. ಓ ಎನ್ನ ದೊರೆಯೇ, ನೀ ಎನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ. ಎಲೆ ಭಾನುಮತಿ, ಗಂಡನ ಆತ್ಮದಳು ಅಂತಃಶಕ್ತಿಯನ್ನು ತುಂಬುವಳು ಹೆಂಡತಿ. ಅವಳಾಗದಿರೆ ಗರತಿ, ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದೋ ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರ ವೃತ್ತಿ ಸುಳಿದಿರುವುದೋ ಅಲ್ಲಿ ದೊರಕದು ಜಯಸಿರಿಯ ದೊರೆತನ. ಸೋಲಿನಿಂದಲೇ ಬಂದ ವಿಚಾರ ನಿರ್ಭರದಲ್ಲಿ ಕಿಡಿದುಂಬಿದ ನುಡಿಗಳಾಡಿದೆಯೋ ಸಿಡಿಲು ಬಡಿದಂತೆ. ಈ ಗರತಿಯ ಮೈ ಮೇಲೆ ಬಿದ್ದಿತ್ತು ಜಗದ ಹಾದರತನದ ಮಸಿ ಮುದ್ದೆ. ಜಗಜ್ಜೀವನದ ಜಂಜಾಟದಳು ನೀವು ದಾರಿ ದಿಕ್ಕುಗಳನ್ನು ತಪ್ಪಿದರು ಭಾರತೀಯ ಗರತಿ ಎಂದಿಗೂ ದಿಕ್ಕು ತಪ್ಪುವುದಿಲ್ಲ. ದಾರಿ ತಪ್ಪಿದೆ, ದಿಕ್ಕು ತಪ್ಪಿದುದು ನಿಜ. ಆದರೆ ಭಾನುಮತಿ, ಇಂದು ನನ್ನ ಕೈ ಹಿಡಿದು ದಿಟದ ದಾರಿಯಲ್ಲಿ ತಂದಿರಿಸಿದರು ನನ್ನ ಮಾವ ಶಕುನಿಯವರು. ಓ ನನ್ನ ದೊರೆಯೇ, ನಿಮ್ಮ ಮಾವ ಶಕುನಿ ಕಲರೋದಯ. ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು, ದ್ವೇಷ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತಿನೆತ್ತಿ ಬಿತ್ತಿರುವನು ಶಕುನಿ ವಿಷಕಾರುವ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯೋಳು. ಓ ನನ್ನ ದೊರೆಯೇ,
ನಾನು ನಿಮ್ಮ ರನ್ನ ಬಾಳಿನ ನೆಲೆಗಟ್ಟಿನ ಮೇಲೆ ಸ್ವರ್ಗ ಗಿಟ್ಟಿಸಲು ಆಶಿಸಿದರೆ ನಿಮ್ಮ ಮಾವನು ಛೇ ನಾಥ, ಇನ್ನಾದರೂ ಭಾನುಮತಿ, ಇನ್ನು ನೀನು ಕುಡಿಸಿದಂತೆ ಕುಣಿಯುವನಲ್ಲ ಏ ಕೌರವೇಶ್ವರ. ನಾನೆಂದು ಕುಣಿಸಲು ಆಶಿಸಲಿಲ್ಲ. ಆದರೆ ನೀ ಕುಣಿದೆ ಕಾಂತ ಶಕುನಿಗೆ ತಾಳಗತಿಲಿ. ಇನ್ನಾದರೂ ಜಾಗರೂಕನಾದರೆ ನಿನ್ನನ್ನು ತಡೆಯುವ ಧೀರರಿಲ್ಲ. ನಿನ್ನ ಗಂಭೀರ ಗರ್ಜನೆಗೆ ಕಂಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವು ನಿನ್ನೆದೆಯ ತುಂಬಿಹುದು. ಆದ್ದರಿಂದ ಆ ಶಕುನಿಯ ರೀತಿ ನೀತಿಗಳನ್ನೆಲ್ಲ ಒದ್ದು ನುಗ್ಗಿ ನಡೆಯನ್ನ ದೇವ. ರಾಜಕಾರಣದಲ್ಲಿ ಕಾಳರಾತ್ರಿ ಕವಿಯುತ್ತಿರಲಿ, ಘನಘೋರ ಕಡ್ಕಡಾಟದಲ್ಲಿ ಕೋಲ್ಮಿಂಚು ಥಳಿಸುತ್ತಿರಲಿ. ಗಂಡಸು ತನ್ನ ಗರತಿಯಾದ ಹೆಂಡತಿಯ ಹಿತದ ಮಾತಿಗೆ ಕಿವಿಗೊಟ್ಟು ಬಾಳಿನ ಭೂಮಿಯೊಳ ಹೆಜ್ಜೆಗಳನ್ನಿಟ್ಟರೆ ಆ ಯಮನ ಮುತ್ತಜ್ಜನದು ಭೀತಿ ಇಲ್ಲ ಗಂಡಸಿಗೆ. ಓಹೋ, ಹೌದೇ? ನಿಜವೇ? ಅದೋ ವಿದ್ಯುತ್ ವೇಗದಿಂದ ಓಡಿ ಬರುತ್ತಿದೆ ಆ ಯಮನ ಕೋಣ. ಕೇಳದೋ ಅದರ ಕರ್ಕಶ ಕಠೋರ ಕಂಠಧ್ವನಿಯನ್ನು. ಅಗೋ, ಅದೇನು ನಿನ್ನ ಕಂಗಳಲ್ಲಿ ದಾರಿ ಮೂಡುತ್ತಿದೆ? ಅದೇನು ಉತ್ತರ ಕೊಡುತ್ತಿದೆ? ನರೇಶನೇ, ಈ ಭಾನುಮತಿಯ ಕಂಠದಲ್ಲಿ ಸ್ವೈರಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿ ಕೋಗಿಲೆಯ. ಈ ಭಾನುಮತಿಯ ನಡೆಯಲ್ಲಿ ಜಾರಣಿಯ ಡೊಂಕ ಹೆಜ್ಜೆ ಇರುವುದೇನೆಂದು ಕೇಳಿ ಗಜಲಕ್ಷ್ಮಿಯ. ಈ ನಿಮ್ಮ ಪಟ್ಟದರಸಿಯ ನಡು ಒಡ್ಯಾಣಕ್ಕೆ ಇನ್ನಾವ ಗಂಡಸರು ಕೈ ಇಟ್ಟಿರುವರೇನೆಂದು ತಿಳಿದುಕೊಳ್ಳಿ ಬನರಾಣಿ ಸಿಂಹಿಣಿಯ ಮುಖದಿಂದ. ಮಾವನ ಮುಖದಿಂದ ಕೇಳಿ ತಿಳಿದಾಗಲೇ ಸಿಡಿಲೆರಗದಂತಾಯಿತು. ಎಲೆ ಭಾನುಮತಿ, ಕಾಲುಚಿತ ಕಳೆ ಬರವ ಕಡಿದಾಗೆದು ಮಣ್ಣು ಮುಚ್ಚಲೆ. ಈ ಲೋಕ ಮುಚ್ಚುವ ಮಣ್ಣು ಪರಲೋಕಕ್ಕೆ ತೆರೆದ ಕಣ್ಣು. ಹೇಗಾದರೂ ಜೀವ ಬ್ರಹ್ಮವೆಂಬ ಸಮುದ್ರ ಸೇರಲಿ ತಿಳಿವಿನಾಚೆಯ ದಡದಲ್ಲಿ. ಸದ್ದಿಲ್ಲ ಸಾರ್ವಭೌಮ, ಸದ್ದಿಲ್ಲ. ದುರ್ಯೋಧನ! ಎಲವೆಲವಾ ದುರ್ಯೋಧನ, ನಾನು ಆರಂಭುದರ ಅರಿವು ಉದರಲಲ್ಲವೇ ನಿನ್ನ ಬರಿದಲೆಯೊಳಗಿಂದ ಅಂದು ನಿನ್ನ ಬಿಗಿದುಕೊಂಡೊಯ್ದಿದ್ದ ಆ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನ ಬಿಡಿಸಿಕೊಂಡು ಬಂದಿದ್ದ ಅರ್ಜುನ ಎಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ ಇಂದಿನ ಹಸ್ತಿನಾವತಿಯಲ್ಲಿ. ಮತ್ತೆ ಅಶ್ವತ್ಥಾಮನ ಬಗೆಗಾಗಿ ನನ್ನೆದೆಗೇರಿದೆ ಬೇರೊಂದು ಬಣ್ಣ. ಎಲವೆಲವೋ ಕಲಾಗ್ರಣಿಯೇ, ಹೂವಿನ ಜಾಲದಲ್ಲಿ ಬಿದ್ದ ಹಕ್ಕಿಗಳಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಪಟ್ಟದರಸಿಯ ಉಟ್ಟ ಸೀರೆಯನ್ನು ಸೆಳೆಯನಾಶಿಸಿದ ನರರಕ್ಕಸನೇ. ಛೆ, ಆ ಸಮಯದಳು ಪಾಂಡವರೆದೆಗಳು ಉಂಟಾದ ಪರಿತಾಪದ ಪರಿಚಯ ನಿನ್ನೆದೆಗೆ ಮಾಡಿಸಲಿಕ್ಕೆ ನಿಸರ್ಗ ನನ್ನ ಕೈಯಿಂದ ಈ ನೋಟದ ಚಿತ್ತಾರವನ್ನು ಕೆತ್ತಿಸುತ್ತಿದೆ. ಮುಯ್ಯವನ ಮತಿಸಿ ಗರ್ವದೊಳಿರುವ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿ ಕೆಳಗುರುಳಿಸಲದನ್ನೇ ಮೆಟ್ಟಿ ನನ್ನೆದೆಯ ಗುರಿಯ ತಲುಪದೆ ತಡೆದವನಲ್ಲ ಈ ಜಲದಂಕಮಲ್ಲ. ಓ ಗಂಧರ್ವನೇ, ಬಾಗದೆ ಬದುಕುವ ಬಗೆಯ ಬಣ್ಣ ಹೊಯ್ದಿದೆ ಈ ಕೌರವೇಶನ ಕೆಚ್ಚದೆಗೆ. ಎಲವೋ ಗಂಧರ್ವನೇ, ಹಠಯೋಗದ ದಿಟದ ಚಿತ್ತಾರ ಈ ಪುರುಷಾಕಾರ. ನೀನೀಗ ನಿಶ್ಶಕ್ತನು, ನಿರಾಧಾರನು. ಭೀಷ್ಮ ದ್ರೋಣ ಅಶ್ವತ್ಥಾಮರನ್ನು ಮೀರಿದ ಮಹಾವೀರ ಕರ್ಣನು ಕರಿಪುರದಲ್ಲಿರುವನೆಂಬುದನ್ನು ಕಾಣದೆ ಬಂದುದಕ್ಕೆ ನೀ ಬಂದಿಯಾಗುವೆಯಲ್ಲವೋ ಗಂಧರ್ವನೇ. ಅಂದಿನ ಸಮಯದಳು ಕಣ್ಮಿಳಮಿಳನ ಮಿಟುಕಿಸುತ್ತಾ ನಿಂತು ನೋಡುತ್ತಿರುದನು ಆ ಕರ್ಣ, ಆ ನಿನ್ನ ವೀರ ಕರ್ಣ ಎಂದು ನನಗೆ ತೃಣಕ್ಕೆ ಸಮಾನ. ಇದೋ ಏನಾಯ್ತು ನಾಥ? ಆಹಾ ಭಾನುಮತಿ, ಅಂದಿನ ರತಿಯ ಚಿತ್ತಾರ ಇಂದಿಗೂ ಮಾಸಿಲ್ಲ. 3 ಮೊನೆ ಉಳ್ಳ ಕಾಳಿಯ ಕೈಯ ತ್ರಿಶೂಲಕ್ಕೆ ಜಂಗಿಲ್ಲ. ಭಾನುಮತಿ,
ಗಂಧರ್ವನು ಬೀಸುವ ಮಾಯೆಯ ಬಲೆ. ಅದೇನಂತಹ ಮಹತ್ವದಲ್ಲ ಯಮನ ಬಲೆ ಕತ್ತರಿಸಿದ ಗರತಿಯ ಧರ್ಮ ಬಲ್ಲ ಬಳಿಗೆ. ನಿಂತು ನೋಡುತ್ತಿರು ದುರ್ಯೋಧನ, ನಿನ್ನ ನಲ್ಲೆಯ ಗಲ್ಲದ ಮೇಲೆ ಈ ಗಂಧರ್ವನು ತನ್ನ ದಂತ ಮುದ್ರೆಯನ್ನೊತ್ತುವ ರೀತಿಯನ್ನು ಭಾನುಮತಿ ಭಾನುಮತಿ ಭಾನು ನಾನದಾವ ನೋಟವನ್ನು ನೋಡುತ್ತಲಿರುವೆ. ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವ, ಕುರುರಾಜ್ಯದ ವೈರಿ. ಎಲ್ಲವೋ ಗುಣಹೀನ ಗಂಧರ್ವನೇ, ಕೈ ಸನ್ನೆ ಮಾಡುವ ಮೊದಲೇ ಗರ್ಜನೆ ಅಡಗಿದ ಸಿಡಿಲಿನಂತೆ ಕಾಣುತ್ತಿರುವೆಯಲ್ಲ. ಓ ಗಂಧರ್ವರಾಜನೇ, ಅಶ್ವತ್ಥಾಮನೆಂಬ ಆನೆ ಸತ್ತಿದೆ. ಅಶ್ವತ್ಥಾಮನೆಂಬ ಈ ನರ ಕೇಸರಿಗೆ ಮರಣವೇ ಇಲ್ಲ ಎಂಬುದು ಗೊತ್ತಾಗಿರಲಿಲ್ಲವೇ? ಇಲ್ಲವೇ? ಸುಳ್ಳಿಗೆ ತೊಟ್ಟಿಲು ಕಟ್ಟಿದ ಧರ್ಮರಾಯನ ಕಂಠದ ಜೋಗುಳ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿತೆ. ಓ ಕಾಮಲೋಕದ ಕೇಚರನೇ, ಬಿಗಿ ಬಂದಿಲ್ಲದ ಕೀಚರಾಂಗನೆಯ ಮೂಗನ್ನು ಕೊಯ್ದು ಕೇಚರ ಕುಲದ ಗರ್ಭವನ್ನೇ ಸೀಳ್ದ ಆ ಗಂಡೆದೆಯೇ ಈ ಭಾರತೀಯ ಗಂಡು ಮಗುವಿನ ಉಂಟೆಂಬುದನ್ನು ಗಂಟಿಟ್ಟುಕೊಳ್ಳೋ ಗಂಧರ್ವ ಪದರಿಗೆ. ನನ್ನನ್ನು ನೋಡಿದ ಕೂಡಲೇ ನಿನ್ನ ಕೈ ಕಾಲುಗಳ ನಾಡಿ ಸ್ಪಂದನ ನಿಂತು ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಮೇಲೇಳದು. ಆದ್ದರಿಂದ ಬೇಗನೆ ಕಣ್ಮರೆಯಾಗು. ಘೋರ ಗರ್ಜನೆಯಳು ಸಿಡಿಲಿನಂತೆರಗಿದ ಆ ಗಂಧರ್ವನು ಗರ್ಜನೆ ಎಡಗಿದ ಸಿಡಿಲಿನಂದದಿ ಮೌನದಲ್ಲಿ ಮರೆಯಾದುದೇಕೆಂಬುದರ ಕಾರಣ ಗೊತ್ತಾಯಿತೆ ಗಜಪುರದರ್ಶನೆ. ಸಾಮ್ರಾಟ, ಒಂದಾನೊಂದು ಸಮಯದಲ್ಲಿ ನನ್ನ ಹೆತ್ತ ತಾಯಿ ನನಗೆ ಹೀಗೆ ಹೇಳಿದ್ದಳು, ಮಗು ಅಶ್ವತ್ಥಾಮ, ನಿನ್ನನ್ನು ಕಂಡ ಕೂಡಲೇ ಕಿಂಪುರುಷನ ಕಣ್ಮುಚ್ಚುವುದು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರ ನಿಂತಿರುವ ಕುಲಸತಿ ಮಹಾಗರತಿ ಎಂದು ತಿಳಿ ಸಮಸ್ತ ಭಾರತಕ್ಕೆ ನನ್ನ ಹೆತ್ತಾಯಿ ಮಾತು ಸತ್ಯವಾಯ್ತೆಂದು. ಅಕ್ಕ ಅಕ್ಕ. ಓ ಗುರುಪುತ್ರನೇ, ಇದೇನನ್ನು ಆರಂಭಿಸಿದೆ? ಏನಿಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ನನ್ನ ರೂಪದಲ್ಲಿ ಇಂದು ಬಾಗುತ್ತಿದೆ ಗರತಿಯ ಪಾದದಲ್ಲಿ. ಗರತಿ ಯಾವುದೇ ಕುಲದವಳಿರಲಿ, ಯಾವುದೇ ಮತದವಳಿರಲಿ, ಆಕೆಯ ನಾಮೋಚ್ಚಾರ ಮಂತ್ರ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ ನಮಸ್ತೆ. ಮಂಗಳವಾಗಲಿ. ಅಶ್ವತ್ಥಾಮನೋರ್ವನೇ ಭುವನಮಲ್ಲ ಇಂದಿನ ಕುರು ಭೂಮಿಯೊಳು ಅಲ್ಲವೇ ನಾಥ? ಓ, ನನಗೊಂದೂ ತಿಳಿಯದಾಗಿದೆ. ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಓ ಛಲದಂಕಮಲ್ಲ, ಬರೀ ಸಂಶಯದಲ್ಲಿ ಕುರುಡು ನಂಬಿಗೆ ಗೊಲಿಯದಿರುವತ್ತಿ. ಬರೀ ಕಣ್ಣಿಗೆ ಕತ್ತಲು ಕಾಂತ ಕತ್ತಲು. ಕಣ್ತೆರೆಯದಿರೆ ಸತ್ಯವಾಗಿ ಸೂರೆಗೊಳ್ಳುವರು ಹಗೆಗಳು ಹಸ್ತಿನಾವತಿ ಅಷ್ಟೈಶ್ವರ್ಯವನ್ನೆಲ್ಲ. ಕಣ್ಣಿಲ್ಲ ಕತ್ತಲೆ, ಕಣ್ಣಿಲ್ಲ ಕತ್ತಲೆಗೆ, ಕಣ್ಣಿಲ್ಲ ಕತ್ತಲೆಗೆ. ವಿಕಾರವಶನಾದ ಗಜಪುರದರಸನ ಬಿಡಾರವನ್ನು ನಾನು ಸೇರಲೇಬೇಕು, ನಾನು ಸೇರಲೇಬೇಕು.
ಅಯ್ಯೋ, ಇನ್ನೂ ಈ ನೆತ್ತರದ ಮಡುವಿನಲ್ಲಿ ಮುಳುಗೇಳುವವು ಮಸಣದ ದೆವ್ವಗಳು. ನನ್ನ ಗಂಡನ ರಕ್ತವನ್ನೆಲ್ಲ ಕುಡಿದಿರುವಳು ಹೇ ಭೂಮಿ ತಾಯಿ. ಎಲೆ ಭೂಮಿ ತಾಯಿ, ನಿನ್ನ ಮಡಿಲಲ್ಲಿ ಅದೆಷ್ಟು ಜನರನ್ನು, ನಿನ್ನ ಬಸುರಿನಲ್ಲಿ ಅದೆಷ್ಟೋ ಜನರನ್ನು ಮಲಗಿಸಿಕೊಂಡಿರುವೆಯಮ್ಮ. ಅಂದರೆ ನನ್ನ ಗಂಡನನ್ನು ನಿನ್ನ ಮಡಿಲಲ್ಲಿ ಕಟ್ಟಿಕೊಂಡಿರುವೆಯೇನಮ್ಮ. ನನ್ನ ಗಂಡನನ್ನು ನಿನ್ನ ಮಡಿಲಲ್ಲೇ ಕಟ್ಟಿಕೊಂಡಿರುವೆಯೇನಮ್ಮ. ಏನು ಹುಚ್ಚಿದ ಒತ್ತರೆ. ದ್ರೌಪದಿ ಅತ್ತೆಯವರೇ, ನನ್ನ ಗಂಡನನ್ನು ಕೊಲ್ಲಿಸಿದವಳು ಕರಾಳೆಯ ರೂಪವನ್ನೆತ್ತಿ ನನ್ನೆದುರಿನಲ್ಲೇ ನಿಂತಿರುವಳು. ಯಾರು? ದ್ರೌಪದಿ ಅತ್ತೆ. ಉತ್ತರೆ, ತಿಳಿವಿಲ್ಲದ ತರುಣಿಯಂತೆ ತಪ್ಪಿಸುವುದು ತರವಲ್ಲ ನಿನಗೆ. ತನ್ನವರ ಸಾವಿಗಾಗಿ ಇನ್ನಿತರರ ಶಪಿಸುವುದು ಸರಿಯಲ್ಲ ಯಾವ ಸ್ತ್ರೀಗೂ. ಹೇಳಿತನವೇ ಹೆಣ, ಶೋರತನವೇ ಶಿವ. ಬಾಳಿಲ್ಲದ ಅಭಿಮನ್ಯು ದೂರನಾಗಿದ್ದ ಈ ದುರ್ಜಟಗೆ ಅವನು ಸತ್ತು ಹತ್ತಿರನಾದನು ಆ ಶಿವಗೆ. ಎಂದಿನ ಮಾತು ನಿನ್ನಂತ ಹೆಣ್ಣಿಗೆ ಸಿಹಿ, ರಂಡೆತನದೆದೆಗೆ ಕಹಿ. ಬೆಳಕು ಬಿದ್ದರೇನಂತೆ, ಕತ್ತಲು ಕವಿದರೇನಂತೆ. ಬಾಳಿನ ಕಣ್ಣನ್ನು ಕಳೆದುಕೊಂಡ ಈ ಹೆಣ್ಣಿಗೆ ಬರೀ ಕತ್ತಲು, ಕಗ್ಗತ್ತಲು. ಆ ಕತ್ತಲೊಳಗೆ ಮಲಗಿರುವುದು ಮುಂಬರುವ ಹಗಲು. ಇದು ಬರೀ ತಗಲು. ಬದುಕಿನಲ್ಲಿ ಕತ್ತಲನ್ನು ಕೆಡಹುತ್ತಾ ಸತ್ತು ಹೋದ ಅಭಿಮನ್ಯು ದೇವನು ಆ ಕತ್ತಲೊಳಗಿಂದ ಎದ್ದು ಬರುವನೇನಮ್ಮ. ಕತ್ತಲೊಳಗಿಂದ ಎದ್ದು ಬರುವನೇನಮ್ಮ. ನನಗೆ ವಿಧವೆಯ ಬೇಗೆ ತಪ್ಪಲಿಲ್ಲ. ಅತ್ತೆ ಸುಭದ್ರೆಗೆ ಸುತನ ಶೋಕ ಬಿಡಲಿಲ್ಲ. ನಿಮ್ಮಯ ಪ್ರತಿಜ್ಞೆ ಫಲಿಸುವ ಸಮಯ ತೀರಾ ಹತ್ತಿರಕ್ಕೆ ಬಂದಿರಲು ನಿನ್ನೆದೆಯೊಳಗಿನ ಹಿಗ್ಗು ತಗ್ಗಿಲ್ಲ ಅಭಿಮನ್ಯು ಸತ್ತದಕ್ಕಾಗಿ. ಸವತಿಯ ಮಗನು ಸತ್ತರೆ ಸುಳ್ಳು ಸೂತಕವಲ್ಲದಿಲ್ಲ. ಅಯ್ಯೋ ಕೃಷ್ಣ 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 ಕೃಷ್ಣ. ವಿಕಾರಕ್ಕೆ ಬೆಳಗಲಾರದು, ನಿರ್ವಿಕಾರಕ್ಕೆ ಬೆಳಗಿದರೂ ಅದು ನಸು ಬೆಳಕು. ಆದರೂ ಬೆಳಗಿಲ್ಲವೆಂದಲ್ಲ ಎಲೆ ಉತ್ತರೆ. ಮಾತು ಮೂಕಾಯ್ತು, ದುಃಖಿತಳ ಮುಂದೆ. ಓ ಕೃಷ್ಣೆ, ಕೃಷ್ಣ, ನಿನ್ನ ಮೊಗದ ಕಳೆ ಮುದುರಿಹುದೇತಕ್ಕೆ? ಅದಾವ ಬಿರುನುಡಿಗೆ ಬೆಂದಿಹುದು ನಿನ್ನ ಮೊಗದ ಕಳೆ. ದೃಪದಜೆ, ಸತ್ಯ ತಿಳಿದವರೆಲ್ಲೋ ಕೆಲವರು, ಹಾಸ್ಯ ಮಾಡುವವರು ಉಳಿದವರೆಲ್ಲರು. ಆದರೂ ಸಂಕಟಗ್ರಸ್ತ ವ್ಯಕ್ತಿಗೆ ನಿನ್ನೆದೆಯ ಬೆಳಕು ಬೀರು, ಅದೇ ಹದಿಬದೆಯ ಧರ್ಮದುಸಿರು. ಕೃಷ್ಣದೇವ, ಸುಭದ್ರೆ ನಿನ್ನ ಬೆನ್ನಲ್ಲಿ ಬಿದ್ದ ತಂಗಿ ಆಗಿದ್ದರೂ ನಿನಗವಳ ಮೇಲೆ ಅಭಿಮಾನವಿಲ್ಲ. ಆದರೆ ತಂಗಿ ಎಂದು ತಿಳಿದುಕೊಂಡು ಸೋದರಿ ಸೋದರಿ ಎನ್ನುತ್ತಿರುವ ಈ ಸೋದರಿಯ ಮೇಲೆ ಅದೆಷ್ಟು ಅಭಿಮಾನ ನಿನಗೆ. ಹೋ ಕಾಕೋಸ್ತ ಕುಲೋದ್ಭವನೆ, ಇವಳೇನು ದುಂಡು ಮಲ್ಲಿಗೆಯ ದಂಡೆಯೇ? ಇವಳು ಬೆಂಕಿಯ ಮಗಳು, ಬರ ಸಿಡಿಲಿನುಂಡೆ. ತನ್ನ ಹೊಟ್ಟೆಯ ಮಕ್ಕಳಾದ ಉಪಪಾಂಡವರನ್ನು ಗುಡಾರದಲ್ಲಿ ಬಚ್ಚಿಟ್ಟು ಈ ದ್ರೌಪದಿ ನನ್ನ ಗಂಡನೊಬ್ಬನನ್ನೇ ಕಾಳಗಕ್ಕೆ ಕಳಿಸಿದ ಇವಳು ಉರಿ
ಕೃಷ್ಣರಾಯ ಈ ಶಾಮಿಯ ಸೆಡವಿನ ಶಬ್ದಗಳನ್ನು? ಅಯ್ಯೋ, ಸವತಿಯ ಮಾತ್ಸರ್ಯದ ಬೆಂಗಿಡಿಗಳು ಎಳಬಿಡದೆ ಜೋಳ ತಾಕುತ್ತೀರೇ. ಕಮರಿ ಹೋಯ್ತೇನೋ, ಕಮರಿ ಹೋಯ್ತೇನೋ ನನ್ನ ಕಾಂತನ ಕಳೆ ಬರಹ. ಸುಟ್ಟಿದು ಹೋಯ್ತು ಅತ್ತೆ ಸುಭದ್ರೆ ಹೊಟ್ಟೆ ಪೂರ. ಎಲೆ ದ್ರೌಪದಿ, ನಿನ್ನ ಹೊಟ್ಟೆಯ ಮಕ್ಕಳನ್ನು ಉಪಪಾಂಡವರನ್ನು ಗುಡಾರದಲ್ಲಿ ಬಚ್ಚಿಟ್ಟು ನಿನ್ನ ಸವತಿ ಸುಭದ್ರೆಯ ಸುತ ಯಮನ ಬಿಡಾರದಲ್ಲಿ ಹಿಂದಿಹುದು ಅನ್ಯಾಯದ ಪಕ್ಷಪಾತ ಬ್ರಹ್ಮನ ದೃಷ್ಟಿಯಲ್ಲಿ. ಅಣ್ಣ ಅಣ್ಣ, ನಕ್ಕವರಾರು? ದ್ರುಪದಜೆ, ಕಲಿಯ ಅವತಾರದಲ್ಲಿ ಅವನಿನಲಿವುದು ವಿನೋದ ವಿಷಾದದಲ್ಲಿ. ಕಲಿಯ ಅವತಾರದಲ್ಲಿ ಅವನಿನಲಿವುದು ವಿನೋದ ವಿಷಾದದಲ್ಲಿ. ಸುರಸುಖದ ಭೋಗದಲ್ಲಿ ವಿನೂತನ ಚೇತನ ವಿಚಾರಮಯ ಛಾಯೆಯಲಿ ತಿಳುಹಬಾರದ ಭ್ರಾಂತಿಯಲಿ, ತಿಳುಹಬಾರದ ಭ್ರಾಂತಿಯಲಿ. ದ್ರುಪದಜೆ, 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 ಕೃಷ್ಣೆ, ಅಣ್ಣ, ಯಾವನ ಮಾಯೆಗೆ ಸಿಲುಕಿ ವಿನಯವತಿ ಉತ್ತರೆ ನಿನಗೆ ಬಿರುನುಡಿಗಳಾಡಿದಳೋ ಅವನೇ ಮುಂಬರುವ ಯುಗ ಪುರುಷ ದೇವಕಲಿ. ದ್ವಾಪರ ಆಳ್ವಿಕೆ ಮುಗಿಯಲಿರುವುದು ಇನ್ನು 3 ದಿನಗಳಲ್ಲಿ. ಆ ಬಳಿಕ ಕಲಿದೇವನ ಆಳ್ವಿಕೆ ಈ ಭೂಮಿಯಲ್ಲಿ. ಹಾಗಾದರೆ ಅನಾಹುತದ ಹೊತ್ತಗಳೇ ಹೊರಹೊಮ್ಮುವವೇನು ಈ ಭೂಗರ್ಭದೊಳಗಿಂದ? ಒಂದು ಕಡೆ ನಂದನವನಗಳು, ಮತ್ತೊಂದು ಕಡೆ ಪಾಪ ಬೆಳೆಸಿದ ಮಸಣದಡವಿಗಳು ಬರಬರುತ್ತಾ ಮಸಣದಡವಿಗಳು ಸುಟ್ಟು ಹುಟ್ಟುವವು ನಂದನವನಗಳಾಗಿ. ಹಾಗಾದರೆ ಈ ಪೃಥ್ವಿ ತುಂಬ ನಂದನವನಗಳೇ ಕೃಷ್ಣ. ಕೃಷ್ಣದೇವ, ಕೃಷ್ಣದೇವ, ಇದುವರೆಗೂ ನಾನು ಯಾವ ಸೃಷ್ಟಿಯಲ್ಲಿದ್ದೆ? ಹಿರಿಯವರಾದ ಅತ್ತೆಯವರಿಗೆ ನಾನು ಬಿರುನುಡಿಗಳನ್ನಾಡಿದ್ದೇನೆ. ಏನೂ ಇಲ್ಲವಮ್ಮ, ನೀವಿಬ್ಬರು ಕಿವಿಗೊಟ್ಟು ಕೇಳುತ್ತೀರಿ ನನ್ನ ಹಾಗೂ ಕಲಿಯ ಸಂಭಾಷಣೆಯನ್ನು. ಓ ಕೃಷ್ಣದೇವ, ನಿನ್ನ ಚರಣಾರವಿಂದಗಳಿಗೆ ಈ ಕಲಿಯ ವಂದನೆಗಳು. ನಿನಗೆ ಮಂಗಳವಾಗಲಿ. ಓ ಯೋಗೀಶ್ವರ, ನೀನು ನಿರ್ಮಿಸುತ್ತಿರುವ ಯುಗಾಂತರದಲ್ಲಿ ಪೃಥ್ವಿಯನ್ನು ಮೇಲೊತ್ತಿ ಬಂದೆ ಪಾತಾಳ ಕತ್ತಲ್ಗಬ್ಬದೊಳಗಿಂದ. ಓ ಕಲಿಪುರುಷ, ಪಾತಾಳ ಕತ್ತಲ್ಗಬ್ಬದೊಳಗಿಂದ ಮೇಲೆದ್ದು ಬಂದರು
ನಿನ್ನ ಮೈ ಬಣ್ಣ ಬಂಗಾರದ ಬಣ್ಣದಂತಿದೆ. ಅರಿಯದವನಂತೆ ಕೇಳುತ್ತಿರುವೆ ಅಗದರನೆ. ಕೇಳುವಿ ಎಂದ ಮೇಲೆ ಹೇಳಲೇಬೇಕಲ್ಲವೇ? ಕೇಳು ಕಮಲಾಕ್ಷನೆ, ಪಾತಾಳ ಕತ್ತಲ್ ಗಬ್ಬದಿಂದ ಎದ್ದು ಬಂದುದಕ್ಕೆ ನನ್ನ ಮೈ ಬಣ್ಣ ಕಪ್ಪಾಗಿತ್ತು. ಆದರೆ ಅದನ್ನೆಲ್ಲ ಉತ್ತರೆಯ ಎದೆಗೆರಚಿ ಬಂಗಾರ ಬಣ್ಣದವನಾದೆ. ಅದೆಲ್ಲ ಉತ್ತರೆ ಎದೆಯಿಂದ ಹರಿದು ಸೇರಿತು. ಸೃಷ್ಟಿ ರಸದೊಳು ನಿನ್ನ ಮೈಗಪ್ಪೆಲ್ಲ. ಹಾಗಾದರೆ ನನ್ನ ಆಳ್ವಿಕೆಯಲ್ಲಿ ಬರೀ ಕತ್ತಲೆ? ಹೇಳು ವಾಸುದೇವ. 3 ಯುಗಗಳಲ್ಲಿಯೂ ಕಾಣದಿಹ ಬೆಳಕೋ ಬೆಳಕು ಇನ್ನು ನಿನ್ನ ಆಳ್ವಿಕೆಯಲ್ಲಿ. ಏನದು? ಬಿತ್ತರಿಸಿ ಬೆಸಸು ಬಿಂದು ಮಾತ್ವನೆ. ಓ ಕಲಿಪುರುಷ, 3 ಯುಗಗಳಲ್ಲಿಯೂ ಮೂಡದಿಹ ಮಹಾಮೇಧಾವಿಗಳು ಬಲಶಾಲಿಗಳು ಹುಟ್ಟಿ ಬರುವರು ಮುಂದಿನ ನಿನ್ನ ಆಳ್ವಿಕೆಯಲ್ಲಿ. ಇದುವರೆಗೂ ಪಂಚಮಹಾಭೂತಗಳಿಗೆ ಪೂಜೆ ಕಟ್ಟಿತು ಮಾನವ ಸಮಾಜ. ಆದರೆ ನಿನ್ನ ಆಳ್ವಿಕೆಯಲ್ಲಿ ಆ ಮಹಾಪಂಚಭೂತಗಳನ್ನೇ ದುಡಿಸಿಕೊಳ್ಳುವರು ಮಾನವರು. ಆಕಾಶದಲ್ಲಿ ಹಾರಾಡುವ ವಿಮಾನವನ್ನು ಕಂಡು ಗರುಡ ಗಾಬರಿಯಾಗುವನು. ಬಲ್ಲಿದ ಎತ್ತುಗಳಿಲ್ಲದ ಒತ್ತರದಲ್ಲೋಡುವ ಬಂಡಿಗಳನ್ನು ಕಂಡು ಆ ನಂದಿಗೆ ದಂಗು ಬಡಿಯುವುದು. ಕಲ್ಲು ಕಬ್ಬಿಣವ ಹೆಪ್ಪುಗಟ್ಟಿಸಿ ಕಟ್ಟಿದ ಸೇತುವೆಗಳು, ಸ್ವರ್ಗೀಯ ಸೌಧಗಳಿರುವ ಸೌಧಗಳು, ಕರ್ಬಂಡಗಳನ್ನು ಮೂಡಿಸಿದ ಮೇನ್ ಬಸ್ತಿಗಳು, ಮತ್ತೆ ನೆಲಗೋಪುರಗಳನ್ನು ಕಂಡು ತನ್ನ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವನು ಆ ವಿಶ್ವಕರ್ಮನು. ನಿಮಿಷ ನಿಮಿಷಕ್ಕೆ ನಿರ್ಮಾಣವಾಗುವ ಬಟ್ಟೆಗಳನ್ನು ರಾಶಿ ರಾಶಿಯಾಗಿ ಒಟ್ಟುವುದನ್ನು ಕಂಡು ದಿಗ್ಮೂಢನಾಗುವನು ಆ ದೇವಾಂಗ ಮುನಿ. ಓ ಕಲಿಪುರುಷ, ಈ ಬಿತ್ತರದ ಭೂಮಿ ಸಾಲದು ನಿನ್ನವರ ವ್ಯವಹಾರದ ಕುಶಲತೆಗೆ. ಮಂಗಳಲೋಕದೊಡನೆ ವ್ಯವಹಾರ ನಡೆಸುವರು. ಹೆಚ್ಚೇನು ಹೇಳಲಿ? ಸರ್ವಾಂಗ ಸುಂದರವಾಗಿ ಸೃಷ್ಟಿಯಾಗಿರುವ ಈ ಭೂಲೋಕವನ್ನು ನೋಡಿ ಕೈಲಾಸ ವೈಕುಂಠಗಳನ್ನೇ ಪುನರ್ ನಿರ್ಮಾಣ ಮಾಡಬೇಕೆಂಬ ಮನಸ್ಸುಂಟಾಗುವುದು ಆ ಹರಿಹರರಿಗೆ. ಕೃಷ್ಣದೇವ, ಕೃತ ತ್ರೇತ ದ್ವಾಪರ ಯುಗಗಳಿಗಿಂತಲೂ ನಾನೇ ಧನ್ಯಾತ್ಮನೆ. ಹೌದು, ಆದರೆ ಮತ್ತೇನು ಸುರು ಮುರಾರಿ? ಕಲಿಪುರುಷ, ಬೇಕಾದಂತಹ ಬಟ್ಟೆಗಳ ದಿನಕ್ಕೊಮ್ಮೆ ಬದಲಿಸಿ ತೊಟ್ಟು ಕಳೆಯುವವರಲ್ಲಿ. ಆದರೆ ತುಂಡು ಬಟ್ಟೆ ಸಿಕ್ಕದು ಬಡವನ ಮೈಗೆ. ಇಂದ್ರನ ಅರಮನೆಯನ್ನು ನಾಚಿಸುವಂತಹ ಹಿರಿಮನೆಗಳು ಹುಟ್ಟಿದರು. ಗುಡಿಸಲಿನಲ್ಲಿ ಕಾಲ ಕಳೆಯುವರು ಬಡ ಜನ. ಬಾನದಿಂದಿಳಿದು ಬಂದ ಮಿಂಚೆ ಮನೆ ಮನೆಗಳಿಗೂ ಎಣ್ಣೆ ಇಲ್ಲದ ದೀಪ ಉರಿಸಿದರು. ಬಡತನದೊಡಲಿಗೆ ತೊಟ್ಟು ತೈಲವಿಲ್ಲ. ಮತ್ತೆ ಬಡ ಗುಡಿಸಲಿನಲ್ಲಿ ಬೆಳಕಿಲ್ಲ. ಓ ಕಲಿಪುರುಷ, ಒಟ್ಟಾರೆ ವಿಜ್ಞಾನಿಗಳ ಸಿರಿವಂತರ ಕೈಯಲ್ಲಿ ಈ ಭೂಗೋಲಕ ಒಡಕಗೋಲಕ. ಹಾಗಾದರೆ ನಾನೆಂತಹ ನರಪೇತು, ನರಜಂತು? ನರಪೇತು ನೀನಲ್ಲ, ನರೋತ್ತಮನೇ ನೀನು, ಧನ್ಯಾತ್ಮನೇ ನೀನು. ಶತಮಾನಗಳೆಂಬ ಸೋಪಾನವನ್ನೇರಿ ಭವಿತವ್ಯದ ನೆತ್ತಿಯೋಳು ನಿಂತು ನೋಡಿದರೆ ಆಗ ಕಣ್ಣಿಗೆ ಕಾಣುವುದು ಈ ಭೂಲೋಕ ಒಂದು ಸ್ವರ್ಣಮಯ ಲೋಕವಾಗಿ. ಅದು ತಾನೇ ಸಕಲಮಯ ಸಮನ್ವಯ ಸಮಸ್ತ ಸಮತ್ವದ ಅಮೃತ ಲೋಕ, ಶಾಂತಿ ಸಮೃದ್ಧಿಗಳ ಸ್ವರ್ಣಲೋಕ ಈ ಭೂಲೋಕ. ಕಲೆಗಳಿಗಿದು ಕಿಂಪುರುಷ ಲೋಕ, ಗಾಯನಕ್ಕಿದು ಗಂಧರ್ವ ಲೋಕ. ಕಲಿಪುರುಷ, ಒಟ್ಟಾರೆ
ಈ ಮಾನವ ಜನ್ಮದಲ್ಲಿ ಮಹೇಶತ್ವವನ್ನು ಕಾಣುವ ರುಜದೃಷ್ಟಿ ಬರುವುದು ಈ ಜಗತ್ತಿಗೆ ನಿನ್ನಾಳ್ವಿಕೆಯಲ್ಲಿ. ಧನ್ಯನಾದೆ ಮಾಧವ. ಕಲಿಯುಗ ಪ್ರತಿಭೆಯು ನೋಡೆ, ಕಲಿಯುಗ ಪ್ರತಿಭೆಯು ನೋಡೆ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ವಿವಿಧ ಜ್ಞಾನ ಗುಣ ವಿಕಾಸ ನೋಡೆ. ವಿವಿಧ ಜ್ಞಾನ ಗುಣ ವಿಕಾಸ ನೋಡೆ, ಕಲಿಯುಗ ಪ್ರತಿಭೆಗಳು ನೋಡೆ, ಕಲಿಯುಗ ಪ್ರತಿಭೆಗಳು. ಶಾಂತಿಯ ಕಾತೆ ಕರುಣಾಮೂರ್ತೆ, ಶಾಂತಿಯ ಕಾತೆ ಸ್ಮರಣಾಮೂರ್ತೆ, ದಿವ್ಯ ಕಾಂತಿಯ ತುಂಬಿದ ದೇಹವ, ದಿವ್ಯ ಕಾಂತಿಯ ತುಂಬಿದ ದೇಹವ, ಕಲಿಯುಗ ಪ್ರತಿಭೆಗಳು ನೋಡೆ, ಕಲಿಯುಗ ಪ್ರತಿಭೆಗಳು, ಕಲಿಯುಗ ಪ್ರತಿಭೆಗಳು, ಕಲಿಯುಗ ಪ್ರತಿಭೆಗಳು ನೋಡೆ.